ಕನ್ನಡದ ವರ್ಣಮಾಲೆಯ 36 ವ್ಯಂಜನಗಳ ಬಗ್ಗೆ ಕವನಗಳು. ವ್ಯಂಜನ ಅಕ್ಷರ ಝ. ಝರಿಗಳು ಹರಿಯುತ್ತಿವೆ ಜಲಾಶಯದ ಪಕ್ಕ ಪಕ್ಕದಲ್ಲಿ, ಝರಿಗಳು ಹರಿಯುತ್ತಿವೆ ನಿರಂತರ ಸಣ್ಣ ಸಣ್ಣ ಪ್ರಮಾಣದಲ್ಲಿ. ಝರಿಗಳು ಎಂದಿಗೂ ಜಲಾಶಯಕ್ಕೆ ಮುಖಾಮುಖಿಯಾಗುವುದಿಲ್ಲ. ಝರಿಗಳು ಎಂದಿಗೂ ಜಲಾಶಯಕ್ಕೆ ಮುಖಾಮುಖಿಯಾಗುವುದಿಲ್ಲ. ಅವು ತಮ್ಮ ಪಾಡಿಗೆ ಹರಿಯುತ್ತಾ ಜೀವಂತಿಕೆಯಿಂದ ಚಲಿಸುತ್ತಿರುತ್ತವೆ. ಅವು ತಮ್ಮ ಪಾಡಿಗೆ ಹರಿಯುತ್ತಾ ಜೀವಂತಿಕೆಯಿಂದ ಚಲಿಸುತ್ತಿರುತ್ತವೆ. ಝರಿಗಳು ಎಂದೂ ಮರುಕಪಟ್ಟಿಲ್ಲ. ಝರಿಗಳು ಎಂದೂ ಮರುಕಪಟ್ಟಿಲ್ಲ. ಝರಿಗಳು ಗಾತ್ರದಲ್ಲಿ ಚಿಕ್ಕದಾದರೂ ಉಂಟು ಮಾಡುವ ಪರಿಣಾಮ ಅಗಾಧವಾದದ್ದು. ಝರಿಗಳು ಸದಾ ತೇವಾಂಶದಿಂದ ಹರಿಯುವ ನೀರಿನ ಜುಳುಜುಳು. ಝರಿಗಳು ಸದಾ ತೇವಾಂಶದಿಂದ ಹರಿಯುವ ನೀರಿನ ಜುಳುಜುಳು. ಝರಿಗಳು ಸದಾ ಹೊಸ ಹುಟ್ಟನ್ನು ಪಡೆದು ಚಲಿಸುವ ಜೀವಧಾತುಗಳು. ಝರಿಗಳು ಅವು ಸದಾ ಹೊಸದನ್ನು ಅಭಿವ್ಯಕ್ತಿಸುವ ತಂಬೆಲರು. ಝರಿಗಳು ಅದೆಷ್ಟೊಂದು ತಣ್ಣನೆಯ ಬಿಸುಪಲ್ಲಿ ಹರಿಯುತ್ತಿರುತ್ತದೆ. ಝರಿಗಳು ಅದೆಷ್ಟೊಂದು ತಣ್ಣನೆಯ ಬಿಸುಪಲ್ಲಿ ಹರಿಯುತ್ತಿರುತ್ತದೆ. ಅವು ಎಂದೂ ನಿರಾಸೆ ಜಿಗುಪ್ಸೆ ಜಡತ್ವದಿಂದ ಎದೆಗುಂದಿಲ್ಲ. ಅವು ಎಂದೂ ನಿರಾಸೆ ಜಿಗುಪ್ಸೆ ಜಡತ್ವದಿಂದ ಎದೆಗುಂದಿಲ್ಲ. ದೊಡ್ಡ ಗಾತ್ರದ ಗೊಡವೆ ಬಿಟ್ಟು ಸಣ್ಣ ಪ್ರಮಾಣಕ್ಕೆ ಹಾತೊರೆಯುತ್ತದೆ. ಝರಿಗಳ ಆ ಜೀವನ ಪ್ರೀತಿ, ಜೀವನೋತ್ಸಾಹ, ಸೃಜನಶೀಲತೆಯ ಪಾಠವನ್ನು ನೀಡುತ್ತಾ ಹೋಗುತ್ತವೆ. ಮುಕ್ತ ಮನಸ್ಸಿಂದ ನೋಡುವ ಗುಣ ನಮ್ಮದಾಗಿರಬೇಕು. ಆಗ ಝರಿಗಳು ನಮ್ಮಲ್ಲಿ ಹೊಸ ಹುಟ್ಟನ್ನು ಜಿನುಗುತ್ತದೆ.